ಆಡಿ S5 ಚೆನ್ನಾಗಿದೆ ಅಲ್ವಾ ಗುರು? ಎಷ್ಟು ಕೋಟಿನ ಇದು? ಇವೆಲ್ಲ ಕಣ್ಣಿಗೆ ಕಾಣಿಸಲ್ಲ ಗುರು ಈ ಗಾಡಿಗಳು, ವೆರಿ ರೇರ್ಗಳಲ್ಲ. ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಿರೋದು ಈ ಗಾಡಿನ. ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. 2 ತಿಂಗಳ ನಂತರ ರೈಡ್ ಮಾಡ್ತಾಯಿನಿ. ನನ್ನ ಜೊತೆಗಿದ್ದಾರೆ ರಂಜನ್. ಸೊ 2 ತಿಂಗಳು ಗಾಡಿ ಎತ್ತದೆ ಬೇಜಾರಾಗೋಗಿ ಎಲ್ಲರೂ ಹೋಗೋಣ ಅನಿಸಿತ್ತು. ದಸರಾ ವೆಕೇಷನ್ ಬೇರೆ ಬಂದಿತ್ತು. ಬಟ್ ಕೋಟಿ ಜನ ಆಚೆ ಇರ್ತಾರೆ ಗುರು ವೆಕೇಷನ್ ಎಂಜಾಯ್ ಮಾಡೋದಕ್ಕೆ. ಇರುವೆಗಳ ಥರ ನಾವು ಅದ್ರ ಗ್ಯಾಂಗಲ್ಲಿ ಸೇರ್ಕೊಳ್ಳೋದು ಬೇಡ ಅಂದ್ಬಿಟ್ಟು, ಹೆಂಗಿದ್ರು ಜನ ಸಿಟಿ ಬಿಟ್ಟು ಆಚೆ ಹೋಗಿರ್ತಾರೆ, ನಾವು ಸಿಟಿ ಅರೌಂಡಲ್ಲಿ ರೌಂಡ್ಸ್ ಹಾಕೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಒಂದು ಸಣ್ಣ ಆಫ್ ರೋಡು ಮುಗಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. 2 ತಿಂಗಳು ಬ್ರೇಕ್ ನಂತರ ರೈಡ್ ಮಾಡೋಣ ಅಂತ ಹೊರಟಿದ್ದೀನಿ. ಬೆಳಗ್ಗೆ ಎದ್ದು ಜಾಕೆಟ್ಸ್ ಎಲ್ಲಿದೆ, ಬೂಟ್ಸ್ ಎಲ್ಲಿದೆ, ಗ್ಲೌಸ್ ಎಲ್ಲಿದೆ, ಗೋಪ್ರದು ಮೌಂಟ್ಸ್ಗಳೆಲ್ಲಿದೆ ಎಲ್ಲ ಹುಡುಕಷ್ಟರಲ್ಲಿ 1 ಅವರ್ ಆಯಿತು ಗುರು. ಸೊ ಒಂಚೂರು ಗ್ಯಾಪ್ ಕೊಟ್ಟರೆ ಏನೇನು ಅವಾಂತರಗಳಾಗುತ್ತೆ ನೋಡಿ. ಅದಕ್ಕೆ ಹೇಳೋದು ಕನ್ಸಿಸ್ಟೆನ್ಸಿ ಇರಬೇಕು ಅಂತ. ನಾವು ನಿಮ್ಗೆ ಗೊತ್ತೇ ಇದೆ, ಮಾಡಿದ್ರೆ ಒಂದಿಷ್ಟು ಲಾಂಗ್ ರೈಡ್ಸ್ ಹೋಗ್ತೀವಿ, ಇಲ್ಲಾಂದರೆ ಸೂಪರ್ ಬೈಕ್ ಎತ್ಕೊಂಡು ಯಾವ್ದಾರು ಹೈವೇ ಬ್ಲಾಸ್ಟ್ ಹೊಡಿತಾ ಇರ್ತೀವಿ. 2 ತಿಂಗಳಿಂದ ಯಾವುದೂ ಮಾಡಲಿಲ್ಲ ಗುರು. ಏನಂತ ಮಂಕ್ ಪಡೆದಿತ್ತೋ ಗೊತ್ತಿಲ್ಲ. ಒಂಚೂರು ಸಣ್ಣ ಪುಟ್ಟ ಕೆಲಸಗಳಿತ್ತು, ಆಳು ಮುಳು ಅಪ್ಗ್ರೇಡ್ ಮಾಡೋಣ ಅನ್ನೋ ಯೋಚನೆಯಲ್ಲಿ ಯಾವ ಕಡೆಯೂ ನೆಟ್ಟಿಗೆ ಕಾನ್ಸಂಟ್ರೇಟೇ ಮಾಡೋಕ್ಕಾಗಲಿಲ್ಲ. ಬನ್ನಿ, ಇವತ್ತು ಕೈಲಾಸಗಿರಿ ಅಂತ ಜಾಗಕ್ಕೆ ಹೋಗ್ತಾಯಿದ್ದೀವಿ ನಾನು ರಂಜನ್ನು. ಆ್ಯಕ್ಚುಲಿ ಇದನ್ನ ತುಂಬ ಹಳೇ ಕಾಲದ ಪ್ಲ್ಯಾನ್ ಇದು. ಬಟ್ ಕಾರಣಾಂತರಗಳಿಂದ ಯಾರೂ ಇಂಟ್ರೆಸ್ಟ್ ತೋರಿಸಿರಲಿಲ್ಲ. ಸೊ ಇವಾಗ ಏನಾಗಿದೆ ಅಂದರೆ ಇರೋ ಬರೋ ಎಕ್ಸ್ಟ್ರೀಮ್ ಆಫ್ ರೋಡ್ಗಳನ್ನೆಲ್ಲ ಡಿಪೆಕಾಯಿ ಮಾಡಿಬಿಟ್ಟಿದ್ದೀವಿ. ಇನ್ನೇನು ಉಳಿದಿಲ್ಲ. ಸುತ್ತಲೂ ಮುತ್ತಲು ಎಲ್ಲ ಹುಡುಕಿದ್ವಿ, ಇದೊಂದು ಯಾವುದೋ ಬಿಟ್ಟೋದಂಗಿತ್ತು. ಸರಿ ಬಾಗುರು ಇದನ್ನು ಮುಗಿಸ್ಬಿಡೋಣ, ವಿಧಿ ಇಲ್ಲದೆ ಮುಗಿಸ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಹುಡುಗರು ಇದೆಲ್ಲ ಏನಂತ ಎಕ್ಸ್ಟ್ರೀಮ್ ಆಫ್ ರೋಡ್ ಇಲ್ಲ, ಸುಮ್ಮನೆ ಫ್ಲ್ಯಾಟ್ ಟ್ರೈಲು ಮಜಾ ಇಲ್ಲ ಗುರು, ಸ್ವಲ್ಪ ಬೀಳಬೇಕು ಎದ್ದೇಳಬೇಕು ಆಗಲೇ ಆಫ್ ರೋಡು ಅನ್ನೋ ಇದರಲ್ಲಿದ್ದೀವಿ. ಯಾಕಂದರೆ ಎಲ್ಲ ನೆಕ್ಸ್ಟ್ ಲೆವೆಲ್ ಪ್ರೋ ರೈಡರ್ಗಳ ಥರ ಆಗ್ಬಿಟ್ಟವ್ರು ಗುರು. ಸೊ ಹಾಗಾಗಿ ಉಳಿದಿರೋ ಒಂದು ಆಫ್ ರೋಡ್ ಟ್ರೈಲ್ ಕೈಲಾಸಗಿರಿನ ಮುಗಿಸ್ಬಿಡೋಣ ಇವತ್ತು. ಬನ್ನಿ, ಬೆಂಗಳೂರಿಂದ ಜಾಸ್ತಿ ದೂರ ಏನಿಲ್ಲ, 85 ಕಿಲೋಮೀಟ್ರ್ ನಮ್ಮ ಮನೆಯಿಂದ. ಹೊಸಕೋಟೆ ರೂಟಿಂದ ಹೋದರೆ ಆರಾಮು, ಏರ್ಪೋರ್ಟ್ ರೋಡ್ ಕಡೆಯಿಂದನೂ ಡಿವಿಯೇಷನ್ ತೊಗೊಂಡು ಬರ್ಬೋದು. ಅದು ಹತ್ತತ್ರ 98 ಕಿಲೋಮೀಟ್ರ್ ಆಗೋಗುತ್ತೆ. ಬೇಡ, ಬೆಳಗ್ಗೆ ಖಾಲಿ ಇರುತ್ತೆ, ನಮ್ಮ ಹೊಸಕೋಟೆ ರೋಡೇ ಹಿಡಿಯೋಣ. ಹಂಗೆ ಏನಾದ್ರು ಸ್ವಲ್ಪ ಕ್ರೌಡ್ ಕಮ್ಮಿ ಇತ್ತು ಅಂದರೆ ಸಾಹೇಬ್ರಿಗೆ ಬಿರಿಯಾನಿ ತಿಂತಾರೇನೋ ಕೇಳೋಣ ಅಂದ್ಬಿಟ್ಟು. ಇಲ್ಲ, ಎಲ್ಲದಕ್ಕೂ ಗ್ರೀನ್ ಕಲರ್ ಕವರ್ ಸುತ್ತಬಿಟ್ಟವ್ರೆ. ನಾನೇನೋ ಇದನ್ನ ನೋಡ್ಬಿಟ್ಟು ಇನ್ಮೇಲೆ ಟ್ರಾಫಿಕ್ ಫ್ರೀ ಬೆಂಗಳೂರು, ಎನಿ ಟೈಮ್ ಗ್ರೀನ್ ಇರುತ್ತೆ ಅನ್ಕೊತಾ ಇದ್ದೀನಿ. ಆ ಥರ ಎಲ್ಲ ಸೀನ್ ಇಲ್ಲ, ಕನಸಿದು. ಹೊಸದು ಗುರು ಅಂದರೆ ನೆಕ್ಸ್ಟ್ ಲೆವೆಲ್ ಪವರ್ಫುಲ್ಲ. 911 ಟರ್ಬೋ ಎಸ್ ಏನಿದೆ ಅಲ್ವೇನ್ರಿ ಗಾಡಿ ಇದು ನೋಡೋದಕ್ಕೆ ಸಾಕಾಗಿದೆ. ಬ್ರ್ಯಾಂಡ್ ನ್ಯೂ ನಾರ್ಡೋ ಗ್ರೇ ಕಲರ್, ಸೂಪರ್ ರೀ. ಗಾಡಿ ತೊಗೊಂಡಿದ್ದ ತಕ್ಷಣ ಪವರೇಜ್ ಎಕ್ಸಾಸ್ಟ್ ಹಾಕಿಸಿದ್ದೆ. 4 ವರ್ಷ ಆಗಿದ್ದು ಗುರು. ಇವತ್ತಿನವರೆಗೂ ಒಂದಿನ DB ಕಿಲ್ಲರ್ ತೆಗೆದಿರಲಿಲ್ಲ. ಸುಮ್ಮನೆ ನಮ್ಮಿಂದ ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಯಾಕೆ, ಡೀಸೆಂಟ್ ಬಾಯ್ ಥರ ಇರೋಣ ಅಂತ ಯೋಚನೆ ಮಾಡಿದ್ದೆ. ನಿನ್ನೆ ಯಾಕೋ ಸ್ವಲ್ಪ ನೆವೆ ಶುರು ಆಗೋಯ್ತು. ಒಂದಿನ ಹಿಂಗಿರೋ ಆಫ್ ರೋಡ್ಗೆ ಹೋಗ್ತಾಯಿದ್ದೀವಿ, DB ಕಿಲ್ಲರ್ ತೆಗೆದ್ಬಿಟ್ಟು ಓಡಿಸೋಣ, ಮಜಾ ಇರುತ್ತೆ. ಸರಿ ಇದೊಂದು ರೈಡಿಗೆ ತೆಗೆಯೋಣ, ಹೈವೇ ಬ್ಲಾಸ್ಟ್ ತಾನೇ ನಡೆಯುತ್ತೆ. ಸಿಟಿಗೆ ಬಂದಾದ್ಮೇಲೆ ವಾಪಸ್ ಡೀಸೆಂಟ್ ಆಗ್ಬಿಡೋಣ ಅಂತ ತೆಗೆದಾಕ್ಬಿಟ್ಟೆ ಗುರು. ರಂಜನ್ ಕೈಲೂ ತೆಗೆಸ್ಬಿಟ್ಟೆ ಅವ್ರ ಗಾಡಿದೂ. ಮಜಾ ಬರ್ತಿದೆ ರೋಡಲ್ಲಿ. 120, 130 ಬ್ಲಾಸ್ಟ್ ಇಡ್ತಿದ್ರೆ ನಮ್ಮ ಕಿವಿಗೆ ಗುಮ್ಮಂತ ಗುಮ್ತಾಯಿತ್ತೆ ಸೌಂಡು. ಇಲ್ಲಿ ಸೌತ್ ರುಚಿ ಅಂತ ಯಾವುದೋ ಒಂದು ರೆಸ್ಟೋರೆಂಟ್ ಸಿಕ್ತು. ತುಂಬ ದೂರದಿಂದ ನೋಡ್ಕೊಂಡು ಬರ್ತಾಯಿದ್ವಿ, ಕಾಣಿಸ್ತಾನೆ ಇರಲಿಲ್ಲ ಯಾವುದೋ ಚೆನ್ನಾಗಿದೆ ಅನಿಸ್ತಿದೆ ನೋಡೋದಕ್ಕೆ ಆಚೆಯಿಂದ. ಸೊ ಇಲ್ಲಿ ಒಂದು ಬ್ರೇಕ್ಫಾಸ್ಟ್ ಮುಗಿಸಿ ನಂತರ ನಮ್ಮ ಪಯಣ ಮುಂದುವರಿಯುವುದು. ಚಿಂತಾಮಣಿ ಹತ್ತತ್ರ ಇದ್ದೀವಿ. ಚಿಂತಾಮಣಿಯಿಂದ 6 ಕಿಲೋಮೀಟ್ರಿಂದ 2 ರೂಟ್ ತೋರಿಸ್ತು ಕೈಲಾಸಗಿರಿಗೆ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಒಂದು ಲೆಫ್ಟ್ ಇತ್ತು, ಇದು ಇನ್ನೊಂದು ಚೂರು ಹಿಂದೆನೇ ಒಂದು ಲೆಫ್ಟ್ ಆಪ್ಷನ್ ಕೊಡ್ತು. ಇಲ್ಲಿ ಕೈಲಾಸಗಿರಿಯಿಂದ ಪಕ್ಕದಲ್ಲೇ 2 ಬೆಟ್ಟ ಇದೆ. ಸೊ ಇವು 3 ಟ್ರೆಕ್ಕಿಂಗಿಗೆಲ್ಲ ತುಂಬ ಚೆನ್ನಾಗಿದೆ ಅಂತ ಜನ ಹೇಳ್ತಾರೆ. ಬೆಟ್ಟದ ಮೇಲೆ ರೀಚ್ ಆದಮೇಲೆ ನಿಮಗೆ ತೋರಿಸ್ತೀನಿ ಅದನ್ನ. ಈ 3ರಲ್ಲಿ ಯಾವುದೋ ಒಂದು ನಾವು ಹೋಗ್ಬೇಕಾದ್ರೆ. ಸೊ ನಾವು ಹಿಂದಿನ ರೂಟ್ ತೊಗೊಂಡಿರಲಿಲ್ಲ ಅಂದರೆ ಈ ರೂಟಿಂದ ಸೀದಾ ಬರ್ತಿದ್ವಿ. ಅದು ಮೇನ್ ರೋಡಿಂದ ಒಂದು ಲೆಫ್ಟ್ ತೊಗೊಂಡ್ರೆ ಸೀದಾ ಸ್ಟ್ರೈಟ್ ರೋಡು. ನಿನ್ನೆ ನಮ್ಮ ಬೆಂಗಳೂರಲ್ಲೆಲ್ಲ ಎದ್ವತ್ತವ ಮಳೆ ಹೊಡೆದಿದೆ. ಇಲ್ಲೂ ಮಳೆ ಇದ್ದರೆ ಸ್ವಲ್ಪ ಕೊಚ್ಚೆ ಆಟ, ಮಳೆ ಸೈನ್ ಇಲ್ಲ. ಸೊ ಡ್ರೈ ಇದ್ದರೆ ಒಂಥರ ಮಜಾ, ಕೊಚ್ಚೆ ಇದ್ದರೆ ಇನ್ನೊಂದು ಥರ ಮಜಾ. ಎರಡಕ್ಕೂ ರೆಡಿ ಇದ್ದೀವಿ ನಾವು. ಹಂಗೆ ಬೈಕ್ಸ್ಗಳು ಇದ್ದಾವೆ ರೆಡಿ ಫಾರ್ ದಿ ಚಾಲೆಂಜಸ್ ಅಂತ, ಏನೂ ಮಾತಾಡೋಂಗಿಲ್ಲ.
ಇಲ್ಲೇನ ರೈಟು ಅಂದ್ಕೊಂಡೆ. ಕೈಲಾಸಗಿರಿ ಕ್ಷೇತ್ರ. ಸೊ 9:16 ಈಗ ಸಮಯ. ಖಂಡಿತವಾಗ್ಲೂ ನಾವು ಅನ್ಕೋ ದೇವಸ್ಥಾನ ನೋಡೋಕ್ಕೆ, ದೇವ್ರ ದರ್ಶನ ಮಾಡೋಕ್ಕೆಲ್ಲ ಬಂದಿಲ್ಲ. ಸೊ ಒಂದು ಆಫ್ ರೋಡ್ ರೈಡ್ ಎಕ್ಸ್ಪೀರಿಯೆನ್ಸ್ಗೋಸ್ಕರ ಬಂದಿದ್ದೀವಿ. ಸೊ ನಮಗೆ ಆ ಟೈಮಿಂಗ್ ಎಲ್ಲ ಮ್ಯಾಟ್ರ್ ಆಗಲ್ಲ. ಇದು ಜಸ್ಟ್ ವಾರ್ಮಪ್ ಗುರು. ಸೊ ಆಫ್ ರೋಡ್ ವಾರ್ಮಪ್ ಸ್ಟಾರ್ಟ್ಸ್ ಫ್ರಮ್ ಇಯರ್ ಅಂತಲೇ ಅಂದ್ಕೊಳ್ಳಿ. ಮಜಾ. ಟಾರ್ ರೋಡ್ ಮುಗೀತು ಅಂದರೆ ನೋಡಬೇಕು ಏನು ಕತೆ ಎತ್ತಾ ಅಂತ. ನನ್ನ ಗಾಡಿ 9,000 ಓಡಿದೆ ಗುರು. ಬಟ್ ಆದರೂ ಯಾಕೋ ಫ್ರಂಟ್ ಫೋರ್ಕ್ಸು ಸ್ಪ್ರಿಂಗ್ಸ್ ಏನೋ ವೀಕ್ ಆಗಿದೆಯೇನೋ ಅಂತ ಅನಿಸ್ತಿದೆ. ಮೊದಲಷ್ಟು ಮಜಾ ಸಿಗ್ತಿಲ್ಲ, ಸ್ಮೂತ್ ಇಲ್ಲ ಅಂತ ನೋಡಬೇಕು. ಬಟ್ ಓಡಿಸಿರೋ 9,000 ಕಿಲೋಮೀಟ್ರೂ ಎಲ್ಲ ಹಳ್ಳ ದಿನಲ್ಲಿ ಗುದ್ದಾಡಿ ಎತ್ತಾಡಿರೋದೆ ಗಾಡಿನ. ಒಂದು ಸರಿ ಚೆಕ್ ಮಾಡಿಸ್ಬಿಡ್ತೀನಿ, ಏನು ಕಳ್ಕೊಳ್ಳೋದೇನಿಲ್ಲ. ಹೋಗಿತ್ತು ಅಂದರೆ ಹೊಸ ಸ್ಟಾಕ್ ಸ್ಪ್ರಿಂಗ್ಸ್ ಹಾಕ್ಸ್ಬಿಡೋದು. YSS ಅಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಬಟ್ ಕಾಸ್ಟ್ಲಿಗರು. ಇಲ್ಲೆಲ್ಲೋ ಒಂದು ಪಾಯಿಂಟ್ ರೀಚ್ ಆದಮೇಲೆ ಒಂದು ಲೆಫ್ಟ್ ಟರ್ನ್ ಏನೋ ತೊಗೊಬೇಕು. ಅಲ್ಲಿಂದ ಆಫ್ ರೋಡ್ ಪ್ಯಾಚ್ ಸ್ಟಾರ್ಟ್. ಅಲ್ಲೆಲ್ಲ ಈ ಥರ ಟಾರ್ ಹಾಕಿಲ್ಲ. ಸೊ ಇಲ್ಲೇ ಟಾರ್ ಇರೋ ಪರಿಸ್ಥಿತಿ ಅಧ್ವಾನ ಇದೆ. ಇನ್ನು ಅಲ್ಲೆಲ್ಲ ಮೇಲಕ್ಕೆ ಸೀನ್ ಇಲ್ಲ ಅಂದ್ಕೊಳ್ಳಿ. ಸೊ ಹಾಗಿಂದ ಹಿಲ್ ಕ್ಲೈಮ್ ಅನ್ಕೂ ಶುರುವಾಗಿದೆ. ನಾವು ವೆಯ್ಟ್ ಮಾಡ್ತಿರೋ ಆಫ್ ರೋಡ್ ಪ್ಯಾಚ್ ಇನ್ನೂ ಸಿಕ್ಕಿಲ್ಲ. ಈ ಬೆಟ್ಟನೇ ಇರಬೇಕು. ಕೈಲಾಸಗಿರಿ. ಯಾವುದೋ ಪಾಂಡ್ ಫಾರ್ಮೇಷನ್ ಆಗಿದೆ. ತುಂಬ ಚೆನ್ನಾಗಿದೆ ಗುರು. ಇಲ್ಲ ಇಲ್ಲಿ ಮೆಟ್ಲಿದೆ ಇಳಿಯೋಕ್ಕೇನೋ. ಇಲ್ಲಿ ನಡ್ಕೊಂಡು ಹೋಗ್ಬೋದು ಇಲ್ಲಿ. ಓಕೆ, ಮೇಲೆ ಔಟ್ ಬರೋಣ ನಡೀರಿ. ಇಲ್ಲಿಂದ ಆಫ್ ರೋಡ್ ಪ್ಯಾಚ್ ನೋಡಿ, ರೂಟ್ ಹಾಕಿ ಏನಲ್ಲ ಅದೇ ಥರ ಹೋಗೋದು. ಇಲ್ಲಿ ಮುಂದೆ ಹೋದರೆ ಇಲ್ಲೂ ಏನೋ ದೇವಸ್ಥಾನ ಇದೆ ಅನಿಸುತ್ತೆ ಕೇಳಿ. ಅದಾದಮೇಲೆ ಮೋಸ್ಟ್ಲಿ ಕೇವ್ ಟೆಂಪಲ್ಸ್ ಇಲ್ಲ ಮೇಲೆ ಗೊತ್ತಿಲ್ಲ. ನಡೀರಿ, ಮೇಲೆ ಔಟ್ ನೋಡ್ಕೊಂಬಂದ್ಬಿಡೋಣ. ನಡೀರಿ. ಯಾಕೆ ಗುರು? ರಿಲ್ಯಾಕ್ಸ್ ಆಗಿದೆ ರಿಲ್ಯಾಕ್ಸ್ ಆಗಿ ನಡೀರಿ. ರಂಜನ್ ಜೋಶಿಗೆ ಎದ್ಬಿಟ್ಟು ಅವ್ರಿಗೊತ್ತು. ಹಾಂ, ಸಾಕು ಇಷ್ಟಿದ್ರೆ ನಮಗೆ. ಸುಮ್ಮನೆ ಒಂದು ವಾರ್ಮಪ್ ಸೆಕ್ಷನ್ ನಮಗೆ. ಸೊ ನಾನು ಅಂದ್ಕೊಂಡಂಗೆ ಇಲ್ಲಿ ಮಳೆ ಬಂದಿಲ್ಲ. ಸೊ ಚೆನ್ನಾಗೇ ಇದೆ. ಡ್ರೈ ಏರಿಯಾ. ಒಂದಿಷ್ಟು ಲೈಟಾಗಿ ಆಡ್ಕೋಬೋದು. ಲೂಸ್ ಗ್ರಾವಲ್ಸ್ ಆಡ್ಕೊಳಕ್ಕೆ ಮಜಾ ಇರುತ್ತೆ. ಹೌದು ರೀ, ಪ್ಯಾಚ್ ಚೆನ್ನಾಗಿದೆ ನೋಡಿ. ಯಾವುದೋ ಕಾಡೊಳಗೆ ಹೋಗಿದ್ದು ಫೀಲ್ ಸಿಗ್ತಿದೆಯಲ್ಲ. ಹೌದು, ನೈಸ್, ಚೆನ್ನಾಗಿದೆ ಜಾಗ. ಸ್ವಲ್ಪ ಗ್ಯಾಪ್ ಮೇಂಟೈನ್ ಮಾಡೋಣ, ಇಲ್ಲಾಂದರೆ ಕಲ್ಲುಗಳಾಗಿರುತ್ತೆ. ಹೌದು. ಸೊ ಹೊಸಬ್ರು ಯಾರು ಟ್ರೈ ಮಾಡೋರಿದ್ರೆ ಆಫ್ ರೋಡಿಂಗ್ನ, ಅವ್ರಿಗೆ ಪರ್ಫೆಕ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಚೆಕ್ಔಟ್ ಮಾಡ್ಕೊಳಕ್ಕೆ ಅವ್ರ ಸ್ಕಿಲ್ಸ್ನ. ಹೌದು, ನೀವು ಆಫ್ ರೋಡ್ ಸ್ಕಿಲ್ಸ್ ಕಲಿಯೋದಕ್ಕೆ ಅಪ್ಪಿಲ್ಲೂ ಇದೆ, ಒಂದು ಕೈಂಡ್ ಆಫ್ ಫ್ಲ್ಯಾಟ್ ಟ್ರಯಲ್ಸು ಇದೆ. ಸಖತ್ ಬಂತದು. ಹೌದೌದು, ವೆರಿ ಗುಡ್. ಏನು ಗುರು, ಇದು ಯಾವುದೋ ಪಿಟ್ ಸ್ಟಾಪ್ ಇರೋಂಗಿದೆ ಇಲ್ಲಿ. ಯಾರೋ ಒಂದಿಷ್ಟು ವೆಡ್ಡಿಂಗ್ ಶೂಟ್ ನಡೆಸ್ತಿದ್ದಾರೆ. ನಡೀರಿ, ನಮ್ಮ ಜರ್ನಿ ನಾವು ಕಂಟಿನ್ಯೂ ಮಾಡೋಣ. ಹೌದು, ಸ್ಮೂತ್ ಇದೆ ಅಲ್ಲ. ಇದೇನಾ ವ್ಯೂ ಪಾಯಿಂಟ್? ಇದೆ ಅಷ್ಟೇನಾ? ತುಂಬ ಚಿಕ್ಕದಾಗಿ ಮುಗ್ದೋಯ್ತಲ್ವ ಇದು. ಹಚ್ಬೋದು ಗುರು, ಇಲ್ಲೇನು ಅಂತ ನಮ್ಮ ಹುಡುಗರುಗಳು ಹೇಗಾಗಿ ಹೋಗಿದ್ದಾರೆ ಅಂದರೆ ಈಗ ಯಾವ ಗಾಡಿನೂ ಬಿಡಲ್ಲ. ನಡೀರಿ ಹಂಗಾರೆ.
ಬಾಗುರು ಅಪ್ಪಿಲ್ ಹಚ್ಬೇಕಾರೆ ಹಾಕೋಣ, ಡೌನ್ ಹಿಲ್ ಇಳಿಬೇಕಾರೆ ಯಾಕೆ ಸಾಹಸ ಬ್ರೇಕಿಂಗ್ ಹಾಕೊಂಡು. ಸೊ ಡೌನ್ ಹಿಲ್ ಸಜೆಷನ್ ಏನಂದರೆ ಕ್ಲಚ್ ಫುಲ್ ರಿಲೀಸ್ ಮಾಡಿ ಆರಾಮಾಗಿ ರೇರ್ ಬ್ರೇಕ್ ಮೇಲೆ ಡಿಪೆಂಡ್ ಆಗಿ ಬರ್ಬೋದು. ಫ್ರಂಟ್ ಬ್ರೇಕ್ ಹಿಡಿಯೋ ನೆಸಿಟಿ ಇರಲ್ಲ. ಹೌದು, ಚೆನ್ನಾಗಿದೆ. ನೋಡಿ, ನಾನು ಫ್ರಂಟ್ ಬ್ರೇಕ್ ಎಲ್ಲೂ ಯೂಸ್ ಮಾಡ್ತಿಲ್ಲ, ಜಸ್ಟ್ ಯೂಸಿಂಗ್ ಮೈ ರೇರ್ ಬ್ರೇಕ್ಸ್ ಅಷ್ಟೇ. ಕೂಲ್ ಕೂಲ್ ಬಡಿ ಕೂಲ್. ವಾ, ನಾವು ಇನ್ನೊಂದು ಚೂರು ಬೇಗ ಬಂದಿರೋ ಇನ್ನೂ ಬೆಟರ್ ವ್ಯೂ ಸಿಕ್ಕಿರೋದು. ಯಾವ ಕಡೆ ಇಲ್ಲಿ? ಲೆಫ್ಟ್ ಲೆಫ್ಟ್. ಬೆಟ್ಟಗುಡ್ಡುಗಳೆಲ್ಲ ಸಖತ್ತಾಗಿದೆ ಗುರು ಇಲ್ಲಿ. ನಾನನ್ಕೂ ಇದನ್ನ ಫುಲ್ ಸ್ಯಾಡ್ಲಿಂಗಲ್ಲೇ ಹಚ್ತಾ ಇದೀನಿ. ನಡೀರಿ ಎಲ್ಲಿಗೆ ಹೋಗುತ್ತಾ? ಬೆಟ್ಟದ ಮೇಲವ್ರಿಗೂ ಹೊಟ್ಟೋಗೋಣ, ತುಡಿಯೋರ್ಗು. ಹೌದು, ಟೀಮ್ ಫುಲ್ ಬಂದಿದ್ರೆ ಕೂಳೆ ಕೊಡ್ಬೋದಾಗಿತ್ತಾಗ. ಹಾಂ, ಮೇಲೆ ಔಟ್ ಬಂದ್ಬಿಡ, ನಡೆದು ಬಿಡಿ. ಬಾ, ಆಫ್ ರೋಡ್ ಮಜಾನೇ ಮಜಾ ಗುರು. ಸುಮ್ಮನೆ ಗಾಡಿ ಓಡಿಸಿದ್ರು ಕೂಡ ಟಯರ್ಡಾಗಿ ಹೋಗ್ತೀವಿ ನಿಂತ್ಕೊಂಡು. ಏನು ರೋಡಾ? ಹೊಸ್ದಾಗಿ ಏನಿಲ್ಲ ಗುರು, ಇದು ಇರೋದೇ ಹೆಂಗೆ ಕಾಲ್ಗಟ್ಲೆಯಿಂದ, ಕಾಲಾಂತರಗಳಿಂದ. ಸಕ್ಕತ್ತಾಗಿದೆ. ಅಲ್ಲಿ ನೋಡಿ, ಯಾವುದೋ ಸೋಲಾರ್ ಪ್ಯಾನಲ್ ಏನೋ ಹಾಕೊಂಬಿಟ್ಟವ್ರೆ. ಒಳ್ಳೆ 10 ಕಿಲೋವ್ಯಾಟ್ 20 ಕಿಲೋವ್ಯಾಟ್ ಜನ್ರೇಟ್ ಮಾಡಿಬಿಟ್ಟು KEBಗೆ ಮಾರ್ಬಿಟ್ಟು ದುಡ್ಡು ಮಾಡ್ತಾರೆ ಅವರು. ಆ ಬೆಟ್ಟದ ಮೇಲೆಲ್ಲ ಹೊಟ್ಟೋಯ್ತು ಅಂದರೆ ರೂಟು ಸಕ್ಕತ್ತು. ನಡೀರಿ, ನಾನು ಹೋಗ್ಲಾ? ಸರಿ. ಓಹೋ, ಫುಲ್ ಸೈನಿಕ್ ಇದೆ ಗುರು ರೂಟು. ಆವಾಗಲೇ ಮುಗ್ದೋಯ್ತು 3. ಸಕ್ಕತ್ತಾಗಿದೆ ಗುರು. ಎಲ್ಲೋ ಮೇಲೆ ಕೆಳ್ಕೊಂಡು ಹೋಗ್ತಾಯಿತ್ತು ಚೆನ್ನಾಗಿ. ಯಾವುದು ಕುದುರೆ ಬೇರೆ ಬಂದು ನಿಂತ್ಬಿಟ್ಟಿತ್ತು ಪೋಣಿ. ಹಾಂ, ಹಾರ್ಸು ಹಾರ್ಸೆ ಅನಿಸುತ್ತೆ ಗುರು. ಕತ್ತೆನಾ? ನನಗೆ ನಾವು ಪೋಣಿ ಅಂತ ಬರುತ್ತಲ್ಲ, ಹಾರ್ಸು ಗುರು. ಹಾರ್ಸ್ ಆ ಪೋಣಿ ಅಂತ ಬರ್ತಾವಲ್ಲ ಅವು. ಹೌದು, ಒಳ್ಳೆ ಟ್ರೈಲ್ಸ್ ಬಂದ್ವಿ. ಓಹೋ, ಇನ್ನೂ ಹೋಗ್ತಿದೆ ಗುರು ಇದು. ಒಳ್ಳೆ ಸ್ಟ್ರೆಚ್ ಇದು. ಅಲ್ಟಿ ಆಗಿದೆ ರಂಜನ್. ಓ ಹೌದು, ಸಕ್ಕತ್ತಾಗಿದೆ. ಓಕೆ, ಮೋಸ್ಟ್ ಪ್ರಾಬ್ಲಿ ಹಿಲ್ ಟಾಪ್ ರೀಚ್ ಆದ್ವಿ. ಎಸ್ ಗುರು, ಹಿಲ್ ಟಾಪ್ ರೀಚ್. ಅಷ್ಟೇ ಗುರು. ಆಫ್ರಿಕನ್ ಟ್ವಿನ್ ಬಂದಿದೆ ಒಂದು ನೋಡಿ. ನನ್ನ ಪ್ರಕಾರ ಒಂದು 5 ಕಿಲೋಮೀಟ್ರ್ ಇತ್ತು ಅನ್ಸುತ್ತೆ ರಂಜನ್. ಇದು 5 ಕಿಲೋಮೀಟ್ರ್ ಆರಾಮಾಗಿ. ಇಲ್ಲಿಂದ ಮೇಲೆ ಎಂಟ್ರಿ ಇಲ್ಲ ನೋಡಿ. ಇಲ್ಲೊಂದು ಇದು ಕಟ್ಟಿದ್ದಾರೆ. ಮುಂದೆ ವ್ಯೂ ಪಾಯಿಂಟ್ ಇದೆ. ಆ ಕಡೆ ಒಂದಿಷ್ಟು ಟೆಂಪಲ್ಗಳಿದ್ದಾವೆ. ಇಲ್ಲಿ ಯಾವುದೋ ದಿನನಿತ್ಯ ಅನ್ನದಾನ ದಾಸೋಹ ನಡೆಯುತ್ತದೆ ಅಂತ ಬೋರ್ಡ್ ಹಾಕಿದ್ದಾರೆ. ಇದೇ ನೋಡಿ
ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಟೆಂಪಲ್ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಿದೆ, ತುಂಬ ಹಳೇದು, ಬಟ್ ಈಗೆಲ್ಲ ರಿನೋವೇಟ್ ಮಾಡಿದ್ದಾರೆ. ಸ್ನಾನದ ಕೊಠಡಿ, ಲೇಡೀಸ್ ಆ್ಯಂಡ್ ಜೆಂಟ್ಸ್ ಟಾಯ್ಲೆಟ್ ರೂಮ್. ಅವೇನು ಅವಾಗಲೇ ಬರ್ತಾ ವಾಟ್ರು ಪಾಂಡ್ ನೋಡಿದ್ವಿ, ಅದು ಇಲ್ಲಿಂದ ಕಾಣಿಸ್ತಿದೆ. ಸೊ ನಾವು ಸ್ವಲ್ಪ ಬೇಗ ಬಂದಿದ್ರೆ ವ್ಯೂ ಫ್ಯಾಂಟಾಸ್ಟಿಕ್ ಆಗಿರೋದು. ಕೊಂಚ ಲೇಟ್ ಆದ್ವಿ, ಇನ್ನು ಆ ಕಡೆನೂ ಇಳಿಬೋದು ಬೆಟರ್ ವ್ಯೂಗೆ. ವ್ಯೂ ಮಾತ್ರ ಇಲ್ಲಿಂದ ಸಕ್ಕದಾಗಿದೆ. ಸ್ವಲ್ಪ ಬಿಸಿಲು ಬಂದುಬಿಟ್ಟಿದೆ, 9:30 ಈಗ ಸಮಯ. ಇಲ್ಲ ಅಂದಿದ್ರೆ ತುಂಬಾ ಸೀನಿಕ್ ಆಗಿರೋದು. ಸೊ ಅರ್ಲಿ ಮಾರ್ನಿಂಗ್ ಸನ್ರೈಸ್ ಟೈಮ್ಗೆ ಬಂದರೆ ತುಂಬ ಚೆನ್ನಾಗಿ. ನೋಡಿ, ಇಲ್ಲೂ ಮುಂದೆ 2 ಬೆಟ್ಟ ಇದೆ, ಫೇಮಸ್ ಒಂದು. ಇದೂ ತುಂಬ ಜನ ಹೋಗಿದ್ದಾರೆ, ಬಟ್ ಅದೆಲ್ಲ ಮೋಸ್ಟ್ಲಿ ಟ್ರೆಕ್ಕಿಂಗೇ ಅನಿಸುತ್ತೆ. ತುಂಬ ಜನ ಮೇಲೆಲ್ಲ ಇಲ್ಲಿ ಹತ್ತುತ್ತಿದ್ದಾರೆ, ಬಟ್ಟು ಸ್ವಲ್ಪ ಕಷ್ಟ ಇದೆ ನಮಗೆ. ಬಿಸಿಲು ಶುರು ಆಗೋದ್ರಿಂದ ತುಂಬಾ ಹಿಂಸೆ ಆಗುತ್ತೆ. ಸೊ ಅದಕ್ಕೆ ಈ ಸಾಹಸ ಇವತ್ತು ಬೇಡ, ನೋಡೋಣ ನೆಕ್ಸ್ಟ್ ಟೈಮ್ ಬಾಯ್ಸ್ನೆಲ್ಲ ಕರ್ಕೊಂಬಂದಾಗ ಟೈಮ್ ಇದ್ದರೆ ನೋಡುವ ಅಂತ. ಅಲ್ಲಿಂದ ಮೇಲೋದ್ರೆ ಇನ್ನೂ ಸೀನಿಕ್ ಆಗಿರುತ್ತೆ, ಐ ಆಮ್ ಶ್ಯೂರ್. ನೋಡಿ, ನೀವುಗಳು ಬಾಯ್ಸ್ ಯಾರು ಯಂಗ್ಸ್ಟರ್ಸ್ ಬಂದಾಗ ಬಿಡುವಿರೋ ಟೈಮ್ ಇದ್ದರೆ ಸಾಹಸ ಮಾಡಿ. ಬಟ್ ನನ್ನ ಸಜೆಷನು ಬೇಗ ಬನ್ನಿ. ಒಂದು 7 ಗಂಟೆಗೆ ಇಲ್ಲಿದ್ದರೆ ನೋಡಿ ಈ ಥರದ್ದೆಲ್ಲ ಸಾಹಸ ಮಾಡೋದು. ನಂಗೊಂದು ಟೀಮ್ ಕಾಣಿಸ್ತಿದೆ ಅಲ್ಲಿ, ಹತ್ತುತ್ತಿದ್ದಾರೆ, ಕೆಲವರು ಇಳಿತಿದ್ದಾರೆ. ಬಟ್ ತುಂಬ ಟೈಮ್ ಕನ್ಸ್ಯೂಮಿಂಗು ಇದೆಲ್ಲ, ಮತ್ತು ಎನರ್ಜಿ ಕೂಡ ಬೇಕು, ಪ್ರಿಪೇರ್ಡಾಗಿ ಬರಬೇಕು ನೀವು. ಏನು ನಿಮಗೆ ವ್ಯೂ ಪಾಯಿಂಟ್ ತೋರಿಸಿದೆ, ಅಲ್ಲೆಲ್ಲೂ ಕೂತ್ಕೊಳ್ಳೋಕ್ಕೆ ನೆರಳಿರಲಿಲ್ಲ. ಸೊ ಹಾಗಾಗಿ ಈ ಬಿಸಿಲಲ್ಲಿ ಸೀನ್ ಇಲ್ಲ ಗುರು, ಬೆಟ್ಟ ಮೇಲೆ ಕೂತ್ಕೊಳ್ಳೋದು ಹಂಗೇ. ಸೊ ಇಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಅಷ್ಟೇ ನಮ್ಮ ಕತೆ. ಸೊ ಎಕ್ಸಿಟ್. ಈಗ ತುಂಬ ಗಾಡಿಗಳು ಬಂದ್ಬಿಟ್ವಿ, ಸಂಡೇ ಕ್ರೌಡ್ ಇಲ್ಲ, ಒಂಥರ ಒಳ್ಳೇದಾಯ್ತು ನಮಗೆ. ಆರಾಮಾಗಿ ರೈಡ್ ಮಾಡಿದ್ವಿ, ಜಾಗ ನೋಡಿದ್ವಿ, ಒಂದು ನರ್ಪಿಳೆ ಅಡ್ಡ ಇಲ್ಲ. ಓಹೋ, ಆಚಾರ್ಯರು ಜುಪಿಟಲ್ ಬರ್ತೀಯಾರು ನೋಡಿ, ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕರು. 10:30 ಓಪನ್ ಸ್ನೇಹಿತರೆ ಇಲ್ಲಿ ಟೆಂಪಲ್ಲು, ಬಟ್ ಡೋರ್ ಓಪನ್ ಆಗಿದೆ. ಕ್ಲೀನರ್ಸ್ ಬಂದು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಬಟ್ ಅರ್ಚಕರು ಈಗ ಹೋಗ್ತಿದ್ದಾರೆ. ಅರ್ಚಕರು ಹೋಗಿ ರೆಡಿ ಆಗೋಷ್ಟರಲ್ಲಿ ಆಗುತ್ತೆ ಕರೆಕ್ಟಾಗಿ 10:30. ಸೊ 10:30 ಓಪನ್ ಆಯಿತು ಅಂದರೆ ಸಂಜೆ 6 ಗಂಟೆವರೆಗೂ ಕಂಟಿನ್ಯೂ ದರ್ಶನ ಸಿಗುತ್ತೆ. ಇದೆಲ್ಲ ಧಾರ್ಮಿಕ ಕೇಂದ್ರ. ಆಗಿನ ಕಾಲದಲ್ಲಿ ಬೆಟ್ಟದ ಮೇಲ್ಗಡೆ ನಮ್ಮ ದೇವ್ರುಗಳು ಇದ್ದಿದ್ದು ಎಲ್ಲ ಕಡೆ. ಸೊ ಜನಗಳು ಕಷ್ಟಪಟ್ಟು ನಡ್ಕೊಂಬರೋರು ಈ ಕಡೆ ಎಲ್ಲ. ನಮಗೆ ADVಸ್ಗಳು ಬಂದಾದಮೇಲೆ ಇದೊಂಥರ ರೈಡಿಂಗ್ ಸ್ಪಾಟ್ಸ್ ಮಾಡ್ಕೊಂಬಿಟ್ಟಿದ್ದೀವಿ ನಾವು. ಎಂಡ್ ಆಫ್ ಅವರ್ ಹೈ ಸ್ಪೀಡ್ ಟ್ರೈಲ್. ಸೊ ಇಲ್ಲೊಂದು ಲೆಫ್ಟ್ ಹೋಗ್ಬಿಟ್ಟು ನೋಡೋಣ. ಸೊ ಕೇವ್ ಟೆಂಪಲ್ ಎಲ್ಲ ಇಲ್ಲೇ ಇರಬೇಕು ಅನಿಸುತ್ತೆ. ಹೂ ಏನಿದೆ ಗುರು. ಓ, ಇಲ್ಲಿಂದ ಬೇಜಾರು ನಡಿಬೇಕನ್ಸುತ್ತೆ ಒಳಗೆಲ್ಲ. ದೇವಸ್ಥಾನಕ್ಕೆ ದಾರಿ. ಹ್ಞೂ ಗುರು. ಅಣ್ಣ ಇದೇನು ಮೇಲಕ್ಕೆ ಹೋಗುತ್ತಾ ಹೆಂಗೆ ದಾರಿ? ಮೇಲಿರೋ ದೇವಸ್ಥಾನ ಇಲ್ಲಿ ಬೇರೆ ಇದೆಯಾ? ಇಲ್ಲಿ ಬೇರೆ ಇದೆಯಾ? ಓಕೆ ಓಕೆ ಓಕೆ. ಎಷ್ಟು ದೂರ ಅಣ್ಣ ಇಲ್ಲಿಂದ? 5 ನಿಮಿಷ ನಡ್ಕೊಂಡು ಹೋಗ್ಬೇಕು. ಓಕೆ ರಂಜನ್, ಇಲ್ಲಿಂದ ಜಸ್ಟ್ 5 ನಿಮಿಷದಲ್ಲಿ ಇನ್ನೊಂದು ಟೆಂಪಲ್ ಇದೆಯಂತ ಇಲ್ಲ ವಾಕಿಂಗ್. ಗವಿ ಬೆಟ್ಟ. ಬಿಸಿಲಿದೆಯಾ ಅಣ್ಣ ರೋಡಲ್ಲಿ? ಸೊ ನೆರಳಿದೆಯಾ ಅಲ್ಲ ಬಿಸಿಲಿದೆಯಾ ಅಂತ? ನಡ್ಕೊಂಡು ಹೋಗ್ಬೋದಾ? ಹೋಗೋದಂತೆ ಬಾಗರು ಒಂದು ರೌಂಡ್ ಸುಮ್ಮನೆ ಹೋಗ್ಬಿಟ್ಟು. ಸರಿ, ಇಲ್ಲೇ ಪಾರ್ಕಿಂಗ್ ಇಲ್ಲೇ. ಶೂ ಬಿಚ್ಚೋಕ್ಕೂ ಇಲ್ಲಿ ಜಾಗ ಇದೆ. ಶೂ ಎಲ್ಲ ಇಲ್ಲೇ ಬಿಚ್ಬಿಟ್ಟು ಹೋಗ್ಬಿಡ್ಬೇಕಾ? ಮೇಲೆ ಹಾಕಿ ಬಿಚ್ಬೋದಾ? ಸರಿ ಬಾಗರು. ಹಂಗಾರೆ ಒಳ್ಳೆ ಕತೆ ಆಯಿತು ನನ್ನ ಗಾಡಿ ಇವತ್ತು. ನೋಡಿ, ಸ್ಟಿಕ್ಕರ್ ಕಿತ್ತೋಯ್ತು. ಇದು ಬಂದು ಇದರಲ್ಲಿ ಉಜ್ಜಿ ಆಗಿರೋ ಕೆಲಸ. ಪಾರ್ಕಿಂಗ್ ಫೀಸ್ ಇದೆಯಾ ಅಣ್ಣ? ಎಷ್ಟು? 20 ರೂಪಾಯಿ ಒಂದು ಗಾಡಿಗೆ? ಆಯ್ತಣ್ಣ, ಕೊಡುವ. ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ನಮ್ಮ ಲಗೇಜ್ಗಳನ್ನ ಇಲ್ಲಿ ಒಳಗಿಟ್ಟಿದ್ದೀವಿ. ನಮ್ಮ ಚಿಕ್ಕ ಅಂಗಡಿ. ಸೊ ಇಲ್ಲಿ ನೀರು, ಬಿಸ್ಕೆಟು, ಜ್ಯೂಸ್ಗಳೆಲ್ಲ ಸಿಗುತ್ತೆ. ಮಕ್ಳಿಗೆ ಆಟ ಆಡೋ ಸಾಮಾನುಗಳಿದ್ದಾವೆ. ಚಪ್ಪಲಿ ಬಿಡೋದಕ್ಕೆ ಇಲ್ಲೂ ಜಾಗ ಇದೆ. ಮೇಲೋಗಿ ಕೂಡ ಬಿಡ್ಬೋದಂತೆ. ಇಲ್ಲಿಂದ 5 ನಿಮಿಷ ನಡ್ಕೊಂಡು ಹೋಗ್ಬೇಕು. ಕೋತಿಗಳ ಅವಳಿ ಜಾಸ್ತಿ ಇದೆ, ಸೊ ಹುಷಾರಾಗಿರಬೇಕು. ಹೇಳೋಕ್ಕಾಗಲ್ಲ. ಶಿಷ್ಯಂಗೆ ಏನಾದ್ರು ರೀಲ್ಸ್ ನೋಡೋ ಅಭ್ಯಾಸ ಇದ್ದರೆ ಮೊಬೈಲ್ ಕಿತ್ಕೊಂಡು ಹೋಗ್ಬಿಡ್ತಿದ್ದ.
ಯಾವ ವಾನರ ಸೈನ್ಯನೇ ಬರ್ತಿದೆ, ಯಾವ ಒಂದಿಷ್ಟು ಮನುಷ್ಯರುಗಳು ಬರ್ತಿದ್ದಾವೆ. ತಿನ್ನಕ್ಕೆ ಏನಾರು ಸಿಗುತ್ತೇನೋ ಅಟ್ಯಾಕ್ ಮಾಡು. ನೋಡ್ರಿ ಇದು ಅದ್ಯಾವುದೋ ಇಂಗ್ಲೀಷ್ ಮೂವಿ ಬರುತ್ತಲ್ಲ ಅದ್ರಲ್ಲಿ ಬರ್ತಾವಲ್ಲ ಇಂಡಿಂಡೆ ಚಿಂಪೂಸ್ಗಳು, ಆ ಥರ ಬರ್ತಿದ್ದವು ನೋಡಿ. ಒಬ್ಬ ಭಯವೂ ಇಲ್ಲ ಅವಕ್ಕೆ. ಹುಷಾರ್ ಗುರು. ಇರೋವೆಲ್ಲ ಒಟ್ಟಿಗೆ ಅಟ್ಯಾಕ್ ಇಟ್ಟಾಕ್ ಮಾಡ್ಬಿಡತ್ತೆ ನಮ್ಮೆಲ್ಲ. ನಾವು ಒಳ್ಳೆ ಜನಗಳು, ತಿಂಡಿ ದಿನಸಿಗಳೇನು ತಂದಿಲ್ಲ, ದಯವಿಟ್ಟು ಬೇರೆ ಕಡೆ ಹುಡುಕಿ. ಏನಪ್ಪ ರಾಜ್ಕುಮಾರ್, ಏನು ಸಮಾಚಾರ? ಆಯಿತಾ ಬೆಳಗಿನ ತಿಂಡಿ? ಏನಿಲ್ಲಿ ಕ್ಲೋಸ್ ಆಗಿರೋ ಡೋರ್ಗಳು ಕಾಣಿಸ್ತಿದೆ, ಅದೇ ಕೇವ್ ಟೆಂಪಲ್ ಎಂಟ್ರೆನ್ಸು. ಇನ್ನೂ ಆಚಾರ್ಯರು ಬಂದಿಲ್ಲ. ಆಚಾರ್ಯರು ಬಂದರು, ಕರೆಕ್ಟ್ ಟೈಮ್ 10:30ಗೆ ಅರೈವಲ್. ಪ್ರತಿ ದಿವಸ ಕೈಲಾಸಗಿರಿ ಕ್ಷೇತ್ರದಲ್ಲಿ 10:30ಯಿಂದ 6 ಗಂಟೆವರೆಗೂ ಓಪನ್. 1 ಗಂಟೆಯಿಂದ 3 ಗಂಟೆವರೆಗೂ ಊಟದ ವ್ಯವಸ್ಥೆ. ದೇವರುಗಳು ಯಾವುದಿದೆ? ಮಾತೆ ಜಗದಾಂಬೆ, ಚತುರ್ಮುಖಲಿಂಗೇಶ್ವರ, ವಲ್ಲಭ ಗಣಪತಿ, ಬಸವೇಶ್ವರ, ಕೆಳಗಡೆ ಗಂಗಾಧರೇಶ್ವರ. ಸೊ ಬೆಟ್ಟದೊಳಗೆ ಗುಹೆ ಥರ ಫಾರ್ಮ್ ಆಗಿದೆ, ಇಲ್ಲ ಕೊರ್ದಿಯಾರೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಸದ್ಯಕ್ಕೆ ಇನ್ನೂ ಲೈಟ್ಸ್ ಎಲ್ಲ ಆನ್ ಆಗಿಲ್ಲ. ಯೂಶ್ವಲಿ ಲೈಟ್ ಆನ್ ಆಗುತ್ತೆ ನೋಡಿ ಈ ಥರ. ನಿಮ್ಗೆ ಏನು ಕಾಣಿಸ್ತಿದೆ ಇದು ಬಂದು ಗರ್ಭಗುಡಿಗಳು. 1, 2, 3. ಇಲ್ಲೂ ಕೂಡ ಬಾಗಿಲುಗಳಿದೆ. ಅಲ್ಲಿ ಮಕ್ಳುಗಳು ಹೆವಿ ಕಿರ್ಚಾಡ್ತಿದ್ರು, ಆ ಶಬ್ದ ಕೇಳಿಸ್ಕೊಂಡು ಇರಿಟೇಟ್ ಆಗಿ ಹೋಗಿ ಈ ಕಡೆಗೆ ಬಂದೆ. ಸೊ ಇಲ್ಲೂ ಕೂಡ ದೇವರ ದರ್ಶನ ಮಾಡ್ಬೋದು. ಇಲ್ಲೊಂದು, ಈ ಕಡೆ ಪಕ್ಕದಲ್ಲಿ ಒಂದಿದೆ, ಶಿವಲಿಂಗ ಇದೆ ಇಲ್ಲಿ. ಒಂದು ಹೆಣ್ದೇವರು. ಕೈಲಾಸಗಿರಿಗೆ ಟಾಟಾ ಬಾಯ್ ಬಾಯ್ ಹೇಳೋ ಸಮಯ ಬಂತು. ಸುಮಾರು 1-1.5 ಗಂಟೆ ಕಾಲ ಟೈಮ್ ಪಾಸ್ ಮಾಡಿದ್ದೀವಿ ಇಲ್ಲಿ. ಸೊ ಏನು ಈ ಕೇವ್ ಟೆಂಪಲ್ ಎಲ್ಲ ಇದೆ, ಇದೆಲ್ಲ ನ್ಯಾಚುರಲಿ ಫಾರ್ಮ್ ಆಗಿರೋದಲ್ವಂತೆ, ಟ್ರಸ್ಟ್ ಅವರೇ ಕೊರ್ದಿ ಮಾಡಿರೋದಂತೆ. ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿನಿ. ಕೊನೆಯದಾಗಿ ಒಂದು ಮಾತು, ನೀವು ಯಾವುದೇ ಜಾಗನ ವಿಸಿಟ್ ಮಾಡಿ ದಯವಿಟ್ಟು ಗಲೀಜು ಮಾಡಬೇಡಿ. ಪ್ರತಿಯೊಂದು ಜಾಗನೂ ನಿಮ್ಮನೆ ಅಂತಲೇ ಭಾವಿಸಿ ಕ್ಲೀನಾಗಿ ಇಟ್ಕೊಳ್ಳಿ. ಬಾಯ್. ಮತ್ತೊಂದು ಬ್ಲಾಗಲ್ಲಿ ಆದಷ್ಟು ಬೇಗ ಸಿಗೋಣ. ಟೇಕ್ ಕೇರ್. ಡೋಂಟ್ ಫರ್ಗೆಟ್ ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.